ಈ ಹಸಿರು ತೋರಣ ಚಿಗುರು ಹಬ್ಬ ಯುಗಾದಿ ಬೇವು ಬೆಲ್ಲ ಈ ತರದಕ್ಕೆ ಸಂಬಂಧಪಟ್ಟ ಜಾನಪದದಲ್ಲಿ ಇನ್ನು ಹಾಡುಗಳಿವೆ ಅಂದ್ರೆ ಈ ಹಾಡುಗಳು ಅಂದ್ರೆ ಈಗ ಪೂಜೆ ಆಯ್ತು ಇದೆಲ್ಲ ಹಸಿರಿದೆ ಹೌದು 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 ಮರಳಿ ಹೌದು ಹೂವು ಹರಳುವುದು ಅಂತದ್ದು ಈಗ ಬೆಟ್ಟದಿಂದ ಬೇಸಿಗೆ ಮಳೆ ತರಿಸುವಂತದ್ದೆಲ್ಲ ಅಂದ್ರೆ ಕಾವ್ಯದಲ್ಲಿ ಬೆಳದಿಂಗಳ ನೋಡುವಂತದ್ದು ಬೆಳದಿಂಗಳು ಬೆಳದಿಂಗಳ ಅಂತ ಹಾಡು ಇದಾವೆ ಅವನ್ನು ಹಾಡೋಣ ಓಕೆ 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 ನೀವು ಈಗಷ್ಟೇ ಹೇಳ್ತಾ ಇದ್ರಿ ಹೊಸದಾಗಿ ಮದುವೆ ಆದಂತವರು ಯುಗಾದಿ ಹಬ್ಬದ ಸಮಯದಲ್ಲಿ ಬೆಳದಿಂಗಳ ಒಂದು ಇದನ್ನ ನೋಡಿದ್ರೆ ತುಂಬಾ ಶುಭ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಹಾಡಿದ್ಯಾ ಬೆಳದಿಂಗಳ್ ಬೆಳದಿಂಗಳೇ ನಮ್ಮೂರ ಹಾಲಂತ ಬೆಳದಿಂಗಳೇ ಏ ನಮ್ಮೂರ ತುಪ್ಪದಂತ ಬೆಳದಿಂಗಳೇ ಆರರ ಗೌರಮ್ಮಗವಳದ ಕೈ ಕಟ್ಟು ಬಾರಕ್ಕ ಬೆಳದಿಂಗಳೇ ನಮ್ಮೂರ ಹಾಲಂತ ಬೆಳದಿಂಗಳೇ ನಮ್ಮೂರ ತುಪ್ಪದಂತ ಬೆಳದಿಂಗಳೇ ಬೆಳದಿಂಗಳ್ ಬೆಳಕಿನಾಗೆ ನಮ್ಮಣ್ಣ ಉರುಳಿಯ ಚಲ್ಲಲೋದ ನಮ್ಮಣ್ಣ ಉರುಳಿಯ ಚಲ್ಲಲೋದ ಉರುಳಿಯ ಸಾಲಲ್ಲ ಸರ್ಮಲೆ ಗದ್ದೆಗೆ ಬಾರಕ್ಕ ಬೆಳದಿಂಗಳೇ ನಮ್ಮೂರ ಹಾಲಂತ ಬೆಳದಿಂಗಳೇ ನಮ್ಮೂರ ತುಪ್ಪದಂತ ಬೆಳದಿಂಗಳೇ ಹಾಡು ಕೇಳ್ತಾ ಇದ್ರೆ ಒಂದು ಕ್ಷಣ ಎದ್ದು ಒಂದೆರಡು ಕುಣಿತ ಹಾಕಬೇಕು ಅನ್ಸುತ್ತೆ ಹಾಗಿರುತ್ತೆ ನಿಮ್ಮ ಧ್ವನಿ ಮತ್ತೆ ಆ ಹಾಡು ಆ ಒಂದು ಲಾಲಿತ್ಯ ತುಂಬ ಚಂದ ಅಂತ ಅನ್ಸುತ್ತೆ ಜಾನಪದ ಹಾಡುಗಳಿಗೆ ಇರುವಂತ ಪವರ್ ಅದು ಅಂತ ಅನ್ಸುತ್ತೆ ಅಂದ್ರೆ ಆ ಜನಪದರು ಆ ಸಂದರ್ಭಕ್ಕೆ ಕಟ್ಕೊಂಡಿರೋದು ಈ ಕೃಷಿ ಮಾಡೋ ಅಂತ ಸಂದರ್ಭದಲ್ಲಿ ಹಬ್ಬಗಳು ಮಾಡೋ ಅಂತ ಸಂದರ್ಭದಲ್ಲಿ ನೋಡಿ ಆ ಕೋಯಿನ್ಸಿಡೆನ್ಸ್ ಒಳಗಡೆ ಹೆಂಗೆಲ್ಲ ಈ ಸಾಹಿತ್ಯವನ್ನು ಅವ್ರು ಜೋಡಿಸ್ಕೊಂಡು ಹೋಗಿದ್ದಾರೆ ಅನ್ನೋದು ಇಲ್ಲಿ ನಾವು ಗಮನಿಸೋದಕ್ಕೆ ವಿಶೇಷವಾಗಿ ಕಾಣ್ಬೋದಾಗಿದೆ ಹೌದು ಹೌದು ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್